ನನ್ನ ಹೆಸರು ಅಮನ್ ಅಂತ. ನಾನು ಟ್ರೆಡಿಷನಲ್ ವೆಲ್ನೆಸ್ ಕೆರೋಪೆಟಿಕ್ಗೆ ಬಂದಿದ್ದೆ. ಇಲ್ಲಿ ನಮ್ಮ ವಿದ್ಯಾನಗರ PU ಕಾಲೇಜ್ ಹತ್ರ. ನಾ ಇಲ್ಲಿ ಬಂದಾಗ ನನಗೆ ಮೊಣಕಾಲು ಆಮೇಲೆ ಬ್ಯಾಕ್ ಪೇನ್ ಎಲ್ಲ ಕೈಕಾಲು ಎಲ್ಲ ನೋವಾಗಿತ್ತು. ಒಂದು 2 ತಿಂಗಳಿಂದ 15 ದಿನಲಿಂದ ಭಾಳ ನಂಗೆ ಕಷ್ಟ ಆಗಿತ್ತು. ಅಡ್ಡಾಡೋಕ್ಕೆ ಎಲ್ಲ ನಂಗೆ ಆಗಾಕತ್ತಿದ್ದಿಲ್ಲ. ಬೆಡ್ ಒಳಗಿದ್ದೆ. ನಾ ಬೆಡ್ ಒಳಗೆ ಇದ್ದಿದ್ದು ನೋಡಿ ನಮ್ಮ ಮನೆ ಎಲ್ಲರೂ ರಾತ್ರಿ ನಾ ಮಕ್ಕಳಕ್ಕೆ ಆಗಾಕತ್ತಿದ್ದಿಲ್ಲ. ನಮ್ಮ ಮಮ್ಮಿ ಎಲ್ಲರೂ ಅಳೋದು ಆ ಥರ ಪರಿಸ್ಥಿತಿ ಇತ್ತು. ಈಗ ಇಲ್ಲಿ ನಾ ಬಂದೆ. ಇವ್ರಿಗೆ ಕಾಲೇಜ್ ಇದೆ, ಫೇಸ್ಬುಕ್ ಒಳಗೆ ಇವ್ರಿಗೆ ಅಡ್ವರ್ಟೈಸ್ ನೋಡಿ ಕಾಲೇಜ್ ಇದೆ. ಇವ್ರಿಗೆ ಹಚ್ಚಿದ ಮೇಲೆ ಸರ್ ನನಗೆ ರೆಸ್ಪಾನ್ಸ್ ಕೊಟ್ರೆ ನಾ ಫೋನ್ ಹಚ್ಚಿ ಹೇಳಿದೆ, ಸರ್ ಈ ಥರ ನನಗೆಲ್ಲ ಪ್ರಾಬ್ಲಮ್ ಆಗಿದೆ ಮತ್ತು ನಾ ಇಲ್ಲಿ ನಿಮ್ಮ ಕಡೆ ಬರಬೇಕಂತ ಅಪಾಯಿಂಟ್ಮೆಂಟ್ ಕೊಟ್ಟರೆ 3:30-4 ಗಂಟೆ ಸುಮಾರು ಬರ್ರಿ ನೀವು ಒಂದು ಕಾಲೇಜ್ ಅಂತ. 4 ಗಂಟೆಗೆ ಸರ್ ನಂಗೆ ಸಿಕ್ಕರೆ ಬಂದೆ. ಅವರೆಲ್ಲ ನಂದು ಏನೇನೈತಿ ಪ್ರಾಬ್ಲಮ್ಸ್ ಎಲ್ಲ ಕೇಳ್ಕೊಂಡ್ರೆ ಡೈಟ್ ಬಗ್ಗೆ ಹೇಳಿದ್ರೆ ಡೈಟ್ ಏನು ಮಾಡತ್ತೀರಿ ಸರ್. ನನಗೆ ಈ ಟ್ರೀಟ್ಮೆಂಟ್ ಕೊಟ್ಟರೆ ಈ ಟ್ರೀಟ್ಮೆಂಟ್ನಲ್ಲಿ ನನಗೆ ಈಗ ಆಲ್ಮೋಸ್ಟ್ 80% ಎಲ್ಲ ಆರಾಮ್ ಕಾಣಕತ್ತೈತಿ. ನನ್ನ ಗೋಣಿಗೆಲ್ಲ ತಿರುಗಾಡಕತ್ತಿದ್ದಿಲ್ಲ, ಎಲ್ಲ ಕ್ಲಿಯರಾಗಿ ಗೋಣದು ಎಲ್ಲ ತಿರುಗಾಡಕತ್ತೈತಿ. ಆಮೇಲೆ ಎಲ್ಲ ನನಗೆ ರಿಲೀಫ್ ಆಗತ್ತಿತ್ತು. ಬಾಡಿ ಎಲ್ಲ 80% ಆರಾಮಾಗಿದೆ ನನಗೆ. ಈಗ ಸದ್ಯ ಒಂದು 15 ನಿಮಿಷ ಸರ್ ಟ್ರೀಟ್ಮೆಂಟ್ ತೊಗೊಂಡ್ರೆ ನನಗೆಲ್ಲ ಆರಾಮಾಗಿದೆ ಈಗ. ಮತ್ತು ಎಲ್ಲ ಇವ್ರಿಗೆ ದೇವರೆಲ್ಲ ಒಳ್ಳೇದು ಮಾಡಲಿ ಸರ್. ನನಗೆ ಒಮ್ಮೆಗ್ಲೇ ನಂಗೆ ನಡ್ಯಾಕೆ ಬರಾಕತ್ತಿದ್ದಿಲ್ಲ. ಇಲ್ಲಿ ಬಂದಾಗ ನನ್ನೊಬ್ಬ ತಮ್ಮ ಅವ್ನಿಗೆ ಕರ್ಕೊಂಡ್ಬಂದಿದ್ದೆ. ಅವ್ನಿಗೆ ಹಿಡ್ಕೊಂಡು ಕೆಳಗಿಟ್ಟು ಇವ್ರ ಅಂಗಡಿಗೆ ಬಂದಿದ್ದೆ. ಈಗ ಇಲ್ಲಿ ಬಂದಮೇಲೆ ನಾನು ಅಡ್ಡಾಡೋದು ಎಲ್ಲ ಮಾಡಾಕ್ತೀನಿ. ಒಂದು ಅರ್ಧ ತಾಸು 1 ತಾಸು ಒಳಗೆ ಎಲ್ಲ ನನಗೆ ಕ್ಲಿಯರ್ ಆಗ್ತದೆ. ಇವ್ರಿಗೆಲ್ಲ ಚಲೋ ಮಾಡಿದ್ರು ಬಿಡು.